ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಓಂ ಗುರುಬ್ರಹ್ಮ್ಯೋ ನಮಃ. ಶ್ರೀ ಪಾರ್ವತಿ ಪರಮೇಶ್ವರಾಯ ನಮಃ. ಕುಲದೇವತಾ ಪ್ರಸನ್ನ ರೇಣುಕಾ ಯಲ್ಲಮ್ಮ ದೇವಿಯೇ ನಮಃ. ಓಂ ನಮೋ ನಮೋ ವಿಘ್ನರಾಜ ವಿಘ್ನರಾಜ ನಮೋ ನಮೋ ವಿಘ್ನರಾಜ ವಿಘ್ನರಾಜ ನಮೋ ನಮೋ ವಿಘ್ನರಾಜ ವಿಘ್ನರಾಜ. ನಡೀತಾನೇನಾ? ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಸುರಮನಿ ವಂದಿತ ದೇವ ವರಭಕ್ತ ಜನ ವರಭಾವ ಶಿವ ಶಂಭು ಪುತ್ರ ನೀಕಾವ. ಸುರಮುನಿ ವಂದಿತ ದೇವ ವರಭಕ್ತ ಜನ ವರಭಾವ ಶಿವ ಶಂಭು ಪುತ್ರ ನೀಕಾವ. ಆದಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಬಾಳಲಿ ಬಾಳಲಿ ಭಾರತ ನಾಡು ಬೆಳಗಲಿ ಕನ್ನಡ ನಾಡು ಬೆಳಗಲಿ ಕನ್ನಡ ನಾಡು ಬಾಳಲಿ ಭಾರತ ನಾಡು. ಶ್ರೀ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಕೃಪಾ ಪೋಷ ನಾಟಕ ಮಂಡಲಿಗೆ ಶ್ರೀ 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 ರೇಣುಕಾ ಯಲ್ಲಮ್ಮ ದೇವಿ ಕೃಪಾ ಪೋಷ ನಾಟಕ ಮಂಡಲಿಗೆ ಒಂದೇ ಮಾತರಂ. ಒಂದೇ. ಜಗದಾಂಬೆ ದಯ ತೋರು ಜಗ ಜನನಿಯೇ. ಜಗದಾಂಬೆ ದಯ ತೋರು ಜಗ ಜನನಿಯೇ. ಸಬಿಕಾರ ಮನದೋಳು ನವಲೀಲೆ ತೋಡಿಸಿ. ಸಬಿಕಾರ ಮನದೋಳು ನವಲೀಲೆ ತೋಡಿಸಿ. ಜಗದಾಂಬೆ ದಯ ತೋರು ಜಗ ಜನನಿಯೇ. ತವ ಶುಭ ಕಲ್ಯಾಣಿ ರಸಿಕರ ನವಕಾಲೆ. ತವ ಶುಭ ಕಲ್ಯಾಣಿ ರಸಿಕರ ನವಕಾಲೆ. ರಾಗ ಮಧುರದ ತ್ರಿಭುವನ ಗಣ ಮಹಿಮೆ. ರಾಗ ಮಧುರದ ತ್ರಿಭುವನ ಗಣ ಮಹಿಮೆ. ಪ್ರಣಯ ರೂಪಿಣಿ ಬೆಳಗಿ
ಪಾಲಿಪ ಜಾಗ ಜಾನೆ ನೀನೇ ದೀನರ ಪಾಲಿಪ ಜಾಗ ಜಾನೆ ನೀನೇ ಜಗದಾಂಬೆ ದಯ ತೋರು ಜಗ ಜನನಿಗೆ ಸಬಿಕಾರ ಮನದೋಳು ನವಲೀಲೆ ತೋಡಿಸೆ ಸಬಿಕಾರ ಮನದೋಳು ನವಲೀಲೆ ತೋಡಿಸೆ ಜಗದಾಂಬೆ ದಯ ತೋರು ಜಗ ಜನನಿಯೇ ಜಗ ಜನನಿಯೇ ಜಗ ಜನನಿಯೇ ಆಹಾ ಸಕಲ ಕಲಾ ವಿಶಾರತರಾದ ಈ ಸಭಿಕರ ಸಮಾಗಮವು ನನ್ನ ಸುಕೃತ ಫಲವೇ ಇರಬಹುದು. ಇಂತಹ ಮಹನೀಯರನ್ನು ಸಂತೋಷಗೊಳಿಸಲು ನಾನು ಸಮರ್ಥನಲ್ಲ. ಆದ್ದರಿಂದ ಈ ದಿನ ನಮ್ಮ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರ ಜನ್ಮದಿನದ ಅಂಗವಾಗಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಕೃಪಾಪೋಷಿತ ನಾಟಕ ಮಂಡಳಿಯ ನಮ್ಮ ಕಲಾವಿದರು ದಕ್ಷ ನಿರ್ದೇಶಕರಾದ ಮಾಲೂರು ಲಕ್ಷ್ಮಣರವರ ನಿರ್ದೇಶನದಲ್ಲಿ ಗಯಚರಿತ್ರೆ ಅಥವಾ ಶ್ರೀ ಕೃಷ್ಣಾರ್ಜುನರ ಯುದ್ಧ ಎಂಬ ಸುಂದರ ಕನ್ನಡ ಪೌರಾಣಿಕ ನಾಟಕವನ್ನು ಅಭಿನಯಿಸುವರು. ಈ ನಾಟಕದಲ್ಲಿ ಎಷ್ಟೇ ಅಕ್ಷರ ಭೇದಗಳು ಎಷ್ಟೇ ರಾಗದೋಷಗಳು ಕಂಡು ಬಂದರೂ ಅವುಗಳನ್ನೆಲ್ಲ ಅಂಶಕ್ಷೀರ ನ್ಯಾಯದಂತೆ ಪರಿಗಣಿಸಿ ಈ ನಮ್ಮ ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇನ್ನು ಸಮಯವಾದರೂ ಮೀರುತ್ತಿದೆ. ಇಂದಿನ ಪಾತ್ರಧಾರಿಗಳನ್ನು ಸಿದ್ಧಪಡಿಸುವಂತೆ ನನ್ನ ಪ್ರಿಯ ನಟಿಗೆ ಹೇಳಿದ್ದೆ. ಆದರೆ ಇನ್ನು ಬಾರದಿರಲು ಕಾರಣ ತಿಳಿಯದಲ್ಲ. ಇರಲಿ, ನಾನೇ ಕರೆಯುವೆನು. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾ ನನ್ನ ಪ್ರೇಮದ ಸುಮ ಬಾಲೆ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾ ನನ್ನ ಪ್ರೇಮದ ಸುಮ ಬಾಲೆ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ಕಮಲಗಳು ಮಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯೋ ನೀನಗಲು ಹೂವನವೋ ನಿನ್ನ ಕಣ್ಣು ಕಮಲಗಳು ಮಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯೋ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ ನನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ ಆಲಂಗಿಸು ಆನಂದಿಸು ಹೃದಯ ರಾಣಿ ಆಲಂಗಿಸು ಆನಂದಿಸು ಹೃದಯ ರಾಣಿ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾ ನನ್ನ ಪ್ರೇಮದ ಸುಮ ಬಾಲೆ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ.
ಪಾದಗಳಿಗೆ ನಮಸ್ಕರಿಸುವೆನು. ದೇವಿ ನಿನಗೆ ಮಂಗಳವಾಗಲಿ. ಪ್ರಿಯ, ನನ್ನನ್ನು ಕರೆಸಿದ ಕಾರಣವೇನು? ಪ್ರಿಯೆ, ಇನ್ನೂ ನಾಟಕ ಪ್ರಾರಂಭವಾಗಲಿಲ್ಲವೆಂದು ಆಹಾ, ಈ ಸಭಿಕರೆಲ್ಲರೂ ಕೋಪಗೊಳ್ಳುವರು. ಏಕಿ ಸಾವಕಾಶ, ಆದಷ್ಟು ಬೇಗ ಹಿಂದಿನ ಪಾತ್ರಧಾರಿಗಳನ್ನು ಸಿದ್ಧಪಡಿಸಿ ಕಳಿಸಬಾರದಿತ್ತೇ? ಪ್ರಿಯ, ಈ ನಾಟಕಕ್ಕೆ ಬೇಕಾದ ಪಾತ್ರಧಾರಿಗಳನ್ನು ಸಿದ್ಧಪಡಿಸುವುದರಲ್ಲಿ ಇಷ್ಟು ವೇಳೆಯಾಯಿತು. ಮರೆತಿದ್ದೆ ದೇವಿ, ಈ ನಾಟಕವನ್ನು ನೋಡಲು ಕುತೂಹಲಭರಿತರಾಗಿ ಬಂದಿರುವ ಆಹಾ, ಈ ಸಭಿಕರ ಮನನಲ್ಲಿಯುವಂತೆ ಒಂದು ಸುಮಧುರ ಗಾನವನ್ನು ಹಾಡುವೆಯಾ? ಹಾಗೆ ಆಗಲಿ ಪ್ರಿಯ. ಯಾವ ಋತುವಿನ ಕುರಿತು ಗಾನವನ್ನು ಹಾಡಲಿ? ಪ್ರಿಯೆ, ಋತುಗಳಿಗೆಲ್ಲ ಶ್ರೇಷ್ಠವೆಂದು ಹೆಸರಾದ ವಸಂತ ಋತುವನ್ನು ಕುರಿತು ಒಂದು ಸುಮಧುರ ಗಾನವನ್ನು ಹಾಡು ಪ್ರಿಯೆ. ಹಾಗೆ ಆಗಲಿ ಪ್ರಿಯ. ಪ್ರೇಮರಾಗದ ನಟಿ ವಸಂತ ಋತುವಿನ ಸಮಯ ಪ್ರೇಮರಾಗದಿ ಗಾನಮೋದದಿ ಪ್ರೇಮರಾಗದಿ ಗಾನಮೋದದಿ ರಾಗ ಹಾಡೆ ನಟಿ ಪ್ರೇಮರಾಗದ ನಟಿ ವಸಂತ ಋತುವಿನ ಸಮಯ ಪ್ರೇಮರಾಗದಿ ಗಾನಮೋದದಿ ಪ್ರೇಮರಾಗದಿ ಗಾನಮೋದದಿ ರಾಗ ಹಾಡೆ ನಟಿ ಪ್ರೇಮರಾಗದ ನಟಿ
ಮಧುವಿನ ಸಮಯ ಪ್ರೇಮರಾಗದಿ ಗಾನ ಮೋದದಿ ಪ್ರೇಮರಾಗದಿ ಗಾನ ಮೋದದಿ ರಾಗ ಹಾಡೇ ನಟಿ ಪ್ರೇಮರಾಗದ ನಟಿ. ದೇವಿ, ಸ್ವಾಮಿ. ಈ ನಮ್ಮ ಗಾನದಿಂದ ಈ ಸಭಿಕರೆಲ್ಲರೂ ಸಂತೋಷಗೊಂಡರು. ಆಹಾ ಇನ್ನು ಸಮಯವಾದರೂ ಮೀರುತ್ತಿದೆ. ಆಹಾ ಮತ್ತೊಂದು ಗಾನವನ್ನು ಹಾಡುತ್ತಾ ನಾವು ಹೊರಡೋಣವೇ? ತಮ್ಮಿಷ್ಟದಂತೆ ಮುಂದಿನ ಪಾತ್ರಾಭಿನಯ ನಡೆಯಲಿ. ಹಾಗೆ ಆಗಲಿ. ಓಹೋ ಓ ಸುಮ ಬಾಲೆ ಮಧುಮಯ ಲೀಲೆ ಎನಮನ ಮಂದಿರದು ನಲಿಯುತ ಬಾರೆ ಎನಮನ ಮಂದಿರದಿ ನಲಿಯುತ ಬಾರೆ.
ನಿನ್ನ ಲೀಲೆ ಇದು ನಿನ್ನ ಲೀಲೆ ಆ ನಾರಾಯಣ ನಾರಾಯಣ ದೇವ ಇದು ನಿನ್ನ ಲೀಲೆ ದೇವ ದೇವ ಇದು ನಿನ್ನ ಲೀಲೆ ಭುವನೈಕ್ಯ ತ್ರಿಲೋಲ ಗೋಪಾಲ ದೇವ ಇದು ನಿನ್ನ ಲೀಲೆ ದೇವ ದೇವ ಇದು ನಿನ್ನ ಲೀಲೆ ನಾರಾಯಣ ನಾರಾಯಣ ನಂದಕುಮಾರ ನವಗುಣಕಾರ ನಂದಕುಮಾರ ನವಗುಣಕಾರ ವಂದಿತ ಗಿರಿಧರ ಘನ ಮುರಳೀಧರ ವಂದಿತ ಗಿರಿಧರ ಘನ ಮುರಳೀಧರ ಕಮಲಾರಮಣ ವಿಮಲಾಭರಣ ಕಮಲಾರಮಣ ವಿಮಲಾಭರಣ ಕಮಲಾರಮಣ ಆ ಕಮಲಾರಮಣ ವಿಮಲಾಭರಣ ಖಗಪತಿ ವಂದಿತ ನಗಧರ ವಿನುತ ಖಗಪತಿ ವಂದಿತ ನಗಧರ ವಿನುತ ದೇವ ಇದು ನಿನ್ನ ಲೀಲೆ ದೇವ ದೇವ ಇದು ನಿನ್ನ ಲೀಲೆ ಭುವನೈಕ್ಯ ತ್ರಿಲೋಲ ಗೋಪಾಲ ದೇವ ಇದು ನಿನ್ನ ಲೀಲೆ ದೇವ ದೇವ ಇದು ನಿನ್ನ ಲೀಲೆ ಕಾರ್ಯವು ನೀನೆ ಕಾರಣ ನೀನೆ ನಾರಾಯಣ ಕಾರ್ಯವು ನೀನೆ ಕಾರಣ ನೀನೆ ಕಾಯುವ ದಾತ ಮಾನವರ ಜೀವ ಕಾಯುವ ದಾತ ಮಾನವರ ಜೀವ ಕಾಯುವನು ನೀನೆ ನಾರಾಯಣ ನಾರಾಯಣ ಕಾಯುವನು ನೀನೆ ಕಾಮ ಜನಕನೇ ಕಾಯುವನು ನೀನೆ ಕಾಮ ಜನಕನೇ ಕಾಯುವನು ನೀನೆ ಕಾಮ ಜನಕನೇ ಏ ಲೋಕನೇ ತನೆ ಸಾಧು ವಂದಿತನೆ ಏ ಲೋಕನೇ ತನೆ ಸಾಧು ವಂದಿತನೆ ದೇವ ಇದು ನಿನ್ನ ಲೀಲೆ ದೇವ ದೇವ ಇದು ನಿನ್ನ ಲೀಲೆ ಭುವನೈಕ್ಯ ತ್ರಿಲೋಲ ಗೋಪಾಲ ದೇವ ಇದು ನಿನ್ನ ಲೀಲೆ ದೇವ ದೇವ ಇದು ನಿನ್ನ ಲೀಲೆ ಭುವನೈಕ್ಯ ತ್ರಿಲೋಲ ಗೋಪಾಲ ದೇವ ಇದು ನಿನ್ನ ಲೀಲೆ
ದೇವ ದೇವ ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ. ನಾರಾಯಣ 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 ನಾರಾಯಣ. ಭೂಭಾರವು ತುಂಬಿ ತುಳುಕುತ್ತಾ ಕಳವಳಪಡಿಸುತ್ತಿರುವುದು. ನಾರಾಯಣ ನಾರಾಯಣ. ಭೂಭಾರವು ತುಂಬಿ ತುಳುಕುತ್ತಾ ಕಳವಳಪಡಿಸುತ್ತಿರುವುದು. ನಿನ್ನ ಲೀಲೆಯು ಎಷ್ಟು ಅದ್ಭುತವಾದದ್ದು. ನಾರಾಯಣ ನಾರಾಯಣ. ನಿನ್ನ ಪ್ರತಿಯೊಂದು ಮಾಯಾ ನಾಟಕವನ್ನು ತಿಳಿಯಲು ಅಸಾಧ್ಯವಾಗಿದೆ. ಮಣಿಪುರದ ಒಡೆಯನಾದ ಗಂಧರ್ವ ಗಯದೇವನು ದೇವತೆಗಳಿಂದ ಆಶೀರ್ವಾದಗಳನ್ನು ಪಡೆದು ತನ್ನ ಕೀರ್ತಿಯು ತ್ರಿಲೋಕಗಳಲ್ಲಿ ಸಾರಲೆಂದು ಶಾಶ್ವತವಾದ ವರವನ್ನು ಪಡೆಯಲು ಅತಳ ಸುತಳ ರಸತಳ ಪಾತಾಳ ಲೋಕಗಳನ್ನು ದಾಟಿ ಬ್ರಹ್ಮಲೋಕಕ್ಕೆ ಪ್ರಯಾಣ ಮಾಡುತ್ತಾ ಬರುತ್ತಿರುವನು. ಸೃಷ್ಟಿಕರ್ತನಾದ ನೀನು ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆಗೋಸ್ಕರ ಯುಗ ಯುಗಾಂತರಗಳಲ್ಲಿ ಅವತಾರ ಪುರುಷನಾಗಿ ಜನಿಸಿರುವೆ. ನಾರಾಯಣ. ಅದು ಗಂಧರ್ವಗೆಯನ್ನು ಇತ್ತಲೇ ಬರುತ್ತಿರುವನು. ನಾರದ ಮಹಾತ್ಮರಿಗೆ ನಮೋ ನಮಃ. ಗಯರಾಜ, ನಿನಗೆ ಮಂಗಳವಾಗಲಿ. ಇದೇನು ಗಗನ ಮಾರ್ಗವಾಗಿ ಪ್ರಯಾಣ ಮಾಡುತ್ತಾ ಹೊರಟಿರುವೆಯಲ್ಲ, ಕಾರಣವೇನು? ಮುನಿವರ ನಿಮ್ಮಯ ಚರಣ ಕಮಲಗೆ ಮುನಿವರ ನಿಮ್ಮಯ ಚರಣ ಕಮಲಗೆ ವಂದಿಸಿ ಬೇಡುವೆನು ದೇವಾ. ಬಯಸಿದ ಕಾರ್ಯವ ಫಲಿಸುವ ಮಾರ್ಗವ ತೋರಿಸೋ ಕನಿಕರದಿಂದ ಸನ್ನುತವದನ ನಾರದ ಮಹಾತ್ಮರಿಗೆ ನಮೋ ನಮಃ. ಗಯರಾಜ, ನಿನಗೆ ಮಂಗಳವಾಗಲಿ. ಇದೇನು ಗಗನ ಮಾರ್ಗದಲ್ಲಿ ಪ್ರಯಾಣ ಮಾಡುತ್ತಾ ಹೊರಟಿರುವೆಯಲ್ಲ, ಕಾರಣವೇನು? ಪೂಜರೆ, ಪ್ರಪಂಚದಲ್ಲಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ಅಪಾರವಾದ ಕೀರ್ತಿಯನ್ನು ಪಡೆಯದಿದ್ದರೇನು? ಆದ್ದರಿಂದ ಇಂದಿನಿಂದ ನನ್ನ ಕೀರ್ತಿಯು ತ್ರಿಲೋಕಗಳಲ್ಲಿ ಹೊಗಳಬೇಕೆಂಬುದೇ ನನ್ನ ನಾರಾಯಣ ನಾರಾಯಣ. ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮದೇವನಿಂದ ಅಮೋಘ ವರಗಳನ್ನು ಪಡೆಯಲು ಹೊರಟಿರುವೆನು. ನನ್ನನ್ನು ಆಶೀರ್ವದಿಸಿ ಕಳಿಸಿಕೊಡಿ ನಾರದ ಮಹಾತ್ಮರೇ. ಗಯರಾಜ, ನೀನು ಹೋದ ಕಾರ್ಯವು ಸಿದ್ಧಿಸುವುದು. ತಥಾಸ್ತು. ಧನ್ಯನಾದೆ ನಾರದ ಮಹಾತ್ಮರೇ. ನಿನಗೆ ಮಂಗಳವಾಗಲಿ. ನೀನಿನ್ನು ಹೋಗಿ ಬಾಗಯ, ನಿನಗೆ ಮಂಗಳವಾಗಲಿ. ನಮೋ ನಮಃ. ನಾರಾಯಣ ನಾರಾಯಣ. ಮುಂದೆ ಈ ಗಯನ ಚರಿತ್ರೆಯು ಭೂಲೋಕದಲ್ಲಿ ಪ್ರಕಟಿತವಾಗಲಿದೆ. ನಾರಾಯಣ ನಾರಾಯಣ. ಅಂಬರದಾತನೇ ಪರಮ ಪುನೀತನೇ ಪಥ ತೋರೋ ನಾರಾಯಣ ನಾರಾಯಣ. ದೇವದಯ ತೋರೋ ಹರಿಯೇ ಶಾಂತಿಯನ್ನು ನೀಡು. ದೇವದಯ ತೋರೋ ಹರಿಯೇ ಶಾಂತಿಯನ್ನು ನೀಡು. ದೇವದಯ ತೋರೋ ದೇವದಯ ತೋರೋ ದೇವದಯ ತೋರೋ
ಜಗವ ಸೃಷ್ಟಿಸಲೇಕೆ ಅನುದಿನ ದೀನರ ನೋಯಿಸಲೇಕೆ ಸುಂದರ ಜಗವ ಸೃಷ್ಟಿಸಲೇಕೆ ಅನುದಿನ ದೀನರ ನೋಯಿಸಲೇಕೆ ಪರಮಾತ್ಮ ನೀ ತಾನು ಶಿಲೆಯಾದೆಯೇ ಪರಮಾತ್ಮ ನೀ ತಾನು ಶಿಲೆಯಾದೆಯೇ ದೇವದಯೆ ತೋರೋ ಹರಿಯೇ ಶಾಂತಿಯನ್ನು ದೇವದಯೆ ತೋರೋ ದೇವದಯೆ ತೋರೋ ದೇವದಯೆ ತೋರೋ ನಾರಾಯಣ ನಾರಾಯಣ ಧರ್ಮವನ್ನುಳಿಸಿ ಕರ್ಮವನ್ನಳಿಸಿ ಧರ್ಮವನ್ನುಳಿಸಿ ಶಾಂತಿಯ ಪಥ ತೋರೋ ಶಾಂತಿಯ ಪಥ ತೋರೋ ಹರಿಯೇ ದೇವದಯೆ ತೋರೋ ಹರಿಯೇ ಶಾಂತಿಯನ್ನು ದೇವದಯೆ ತೋರೋ ಹರಿಯೇ ಶಾಂತಿಯನ್ನು ದೇವದಯೆ ತೋರೋ ದೇವದಯೆ ತೋರೋ ದೇವದಯೆ ತೋರೋ ನಾರಾಯಣ ನಾರಾಯಣ. ಭೂಲೋಕದಲ್ಲಿ ಧರ್ಮದ್ರೋಹಿಗಳು ಜನಿಸಿದಾಗ ಶ್ರೀಮನ್ನಾರಾಯಣನು ಅವತಾರ ಪುರುಷನಾಗಿ ಜನಿಸಿ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಮಾಡುವನೆಂಬುದು ಜ್ಞಾನಿಗಳಾದಿಯಾಗಿ ಸಾಮಾನ್ಯ ಜನರಿಗೂ ತಿಳಿದ ವಿಚಾರವೇ ಆಗಿದೆ. ಅಲ್ಲದೆ ಆತ್ಮ ಪ್ರಶಂಸೆ ದೈವ ದ್ವೇಷವೇ ಕರ್ಮರೂಪವು, ಕೊನೆಗೆ ನಾಶವು ವಿನಾಶವು ಸಂಭವಿಸುವುದು. ಇದಕ್ಕೆ ಪ್ರತಿಯಾಗಿ ಒಂದು ವಿಚಿತ್ರ ಕಥಾರೂಪವು ವಿರಚಿತವಾಗಲಿದೆ. ನಾರಾಯಣ ನಾರಾಯಣ. ಸೃಷ್ಟಿಕರ್ತನಾದ ನೀನು ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆಗೋಸ್ಕರ ಯುಗ ಯುಗಾಂತರಗಳಲ್ಲಿ ಅವತಾರ ಪುರುಷನಾಗಿ ಜನಿಸಿರುವೆ. ನಾರಾಯಣ ನಾರಾಯಣ. ನಾರಾಯಣ. ಕಮಲಾಕ್ಷನೆ ನಿನ್ನ ಕಪಟ ನಾಟಕವೇನಯ್ಯ ನಾನರಿಯೇ ನಿನ ಮಾಯೆ. ಈ ಜಗವೊಂದು ಘನ ನಾಟಕ ರಂಗ, ಜಗದ ಜನರೆಲ್ಲ ಪಾತ್ರಧಾರಿಗಳು. ಯಾರನ್ನು ಅಳಿಸುವೆಯೋ ಯಾರನ್ನು ನೀ ನಗೆಸುವೆಯೋ ನೀನಾಡಿಸಿದಂತೆ ಆಡುವೆ. ನಾರಾಯಣ ನಾರಾಯಣ. ನಾನೀಗ ದ್ವಾರಕಾ ನಗರದ ಕಡೆ ಪ್ರಯಾಣ ಮಾಡಿ ದ್ವಾರಕಾನಾಥನ ಸಂದರ್ಶನ ಪಡೆದು ಅನಂತರ ಮುಂದಕ್ಕೆ ತೆರಳುವೆನು. ನಾರಾಯಣ ನಾರಾಯಣ. ಪರಮಾತ್ಮ, ಇದೆಲ್ಲವೂ ನಿನ್ನ ಲೀಲೆಯಲ್ಲವೇ?
ನಡೆಯಲಿ ನಿನ್ನ ಜನನಾಟಕ. ನಾರಾಯಣ ನಡೆಯಲಿ ನಿನ್ನ ಜನನಾಟಕ. ಅರಿತವರುಳು ಅರಿಯದವರಂತೆ. ನಾರಾಯಣ ಅರಿತವರುಳು ಅರಿಯದವರಂತೆ ನಟಿಸಿದೆಯಾ ತಂದೆಯೇ, ನಟಿಸಿದೆಯಾ ತಂದೆಯೇ. ನಡೆಯಲಿ ನಿನ್ನ ಜನನಾಟಕ. ಅಂತರಂಗದಿ ನಿನ್ನ ಮಾಯದ ನಟನೆಯ. ನಾರಾಯಣ ನಾರಾಯಣ ಅಂತರಂಗದಿ ನಿನ್ನ ಮಾಯದ ನಟನೆಯ. ಪರಿಪರಿ ವಿಧದೊಳು ನಾನರಿತಿರುವೆನು. ಪರಿಪರಿ ವಿಧದೊಳು ನಾನರಿತಿರುವೆನು. ಮೇಘದೊಳು ತಳತಳ ಹೊಳೆಯುವ. ನೀಲ ಮೇಘದೊಳು ತಳತಳ ಹೊಳೆಯುವ. ಆ ಕೃಷ್ಣ ಮೇಘದೊಳು ತಳತಳ ಹೊಳೆಯುವ. ಗರುಡ ಗಮನ ಹರಿಯೇ, ಗರುಡ ಗಮನ ಹರಿಯೇ. ನಡೆಯಲಿ ನಿನ್ನ ಜನನಾಟಕ. ನಡೆಯಲಿ ನಿನ್ನ ಜನನಾಟಕ. ಅರಿತವರುಳು ಅರಿಯದವರಂತೆ. ನಾರಾಯಣ ಅರಿತವರುಳು ಅರಿಯದವರಂತೆ ನಟಿಸಿದೆಯಾ ತಂದೆಯೇ, ನಟಿಸಿದೆಯಾ ತಂದೆಯೇ. ನಡೆಯಲಿ ನಿನ್ನ ಜನನಾಟಕ. ಆ
ಆಹಾ, ನನ್ನ ಸ್ವಾಮಿಯಾದ ಕೃಷ್ಣ ಪರಮಾತ್ಮನಾದರೂ ಇಂತಹ ಸಮಯದಲ್ಲಿ ಇಲ್ಲಿದ್ದರೆ ಎಷ್ಟು ಚೆನ್ನಾಗಿತ್ತು. ಓಹೋ, ಕೊಳಲಿನ ನಾದವು ಕೇಳಿ ಬರುತ್ತಿರುವುದು. ಸ್ವಾಮಿ, ಹಗಲು ವೇಳೆಯ ವೀಣೆಯ ಮಿಡಿತದ ಹರ್ಷವ ಕಂಡಿದ್ದೇನೆ, ನಿನ್ನ ಗಾನವ ಕೇಳಿದ್ದೇನೆ. ದೂರದಿಂದಲೇ ಪರವಶಗೊಂಡು ಕಾತುರದಿ ಬಂದಿನೇ, ಕಾತುರದಿ ಬಂದಿನೇ. ಮನವು ಕದ್ದ ಪ್ರೇಯಸಿ ಬಳಿಗೆ ಬಾರೆ ರೂಪಸಿ, ಮನವು ಕದ್ದ ಪ್ರೇಯಸಿ ಬಳಿಗೆ ಬಾರೆ ರೂಪಸಿ. ಈ ಹಗಲು ವೇಳೆಯ ವೀಣೆಯ ಮಿಡಿತದ ಹರ್ಷವ ಕಂಡಿದ್ದೇನೆ, ನಿನ್ನ ಗಾನವ ಕೇಳಿದ್ದೇನೆ. ಅರಳಿದ ಕುಸುಮವ ಮಧುರಹೀರನು, ಅರಳಿದ ಕುಸುಮವ ಮಧುರಹೀರನು. ಕಾತುರದಿ ಬಂದಿನೇ, ಕಾತುರದಿ ಬಂದಿನೇ. ಮನವು ಕದ್ದ ಪ್ರೇಯಸಿ ಬಳಿಗೆ ಬಾರೆ ರೂಪಸಿ, ಮನವು ಕದ್ದ ಪ್ರೇಯಸಿ ಬಳಿಗೆ ಬಾರೆ ರೂಪಸಿ. ಈ ಹಗಲು ವೇಳೆಯ ವೀಣೆಯ ಮಿಡಿತದ ಹರ್ಷವ ಕಂಡಿದ್ದೇನೆ, ನಿನ್ನ ಗಾನವ ಕೇಳಿದ್ದೇನೆ. ಹರ್ಷದಿಂದಲೇ ಹಾಡುತ್ತ ನಲಿಯುವ, ಹರ್ಷದಿಂದಲೇ ಹಾಡುತ್ತ ನಲಿಯುವ. ಪ್ರೇಮ ಸರಸ ಸಲ್ಲಾಪವಿದೆ, ಪ್ರೇಮ ಸರಸ ಸಲ್ಲಾಪವಿದೆ. ಅರಳಿದ ಕುಸುಮವ ಮಧುರಹೀರನು, ಅರಳಿದ ಕುಸುಮವ ಮಧುರಹೀರನು. ಕಾತುರದಿ ಬಂದಿದೆ, ಕಾತುರದಿ ಬಂದಿದೆ. ಮನವು ಕದ್ದ ಪ್ರೇಯಸಿ ಬಳಿಗೆ ಬಾರೆ ರೂಪಸಿ, ವೇಳೆಯ ವೀಣೆಯ ಮಿಡಿತದ ಹರ್ಷವ ಕಂಡಿದ್ದೇನೆ, ನಿನ್ನ ಗಾನವ ಕೇಳಿದ್ದೇನೆ. ಸ್ವಾಮಿ, ಸ್ವಾಮಿ, ನೀವು ನಿನ್ನ ಹೀಗೆ ನನ್ನ ಪ್ರೇಮಕ್ಕೆ ಮಂದಿರಕ್ಕೆ ಬಂದು. ಕೃತಜ್ಞನಾಗಿರುವೆನು. ಆಹಾ, ಸ್ವಾಮಿ, ನೀವು ನನ್ನ ಮಂದಿರಕ್ಕೆ ಬಂದದ್ದು ನನಗೆ ಬಹಳ ಸಂತೋಷವಾಯಿತು. ರುಕ್ಮಿಣಿ, ಇದೇನು ಬಹುಭಾವ ಗಂಭೀರಳಾಗಿ ಮಾತನಾಡುತ್ತಿರುವೆಯಲ್ಲ? ನಿತ್ಯ ಸ್ವತಂತ್ರನಾದ ನಾನು ಪರಾಧೀನನು ಹೇಗಾದೆನು? ಆಹಾ, ಅದು ಈಗ ತಿಳಿಯಲಾರದು ಸ್ವಾಮಿ. ಸತ್ಯಭಾಮಿಯ ಸನ್ನೆ ಮಾಡಿ ಕರೆದಾಗ, ಜಾಂಬವತಿಯ ಜಾಲಕ್ಕೆ ಬಿದ್ದಾಗ, ಸ್ವಾಮಿ ನಾರದರ ಗಾನವು ಕೇಳಿ ಬಂದಾಗ ನೀವು ಎಷ್ಟು ಸ್ವತಂತ್ರವಾಗಿರುವಿರಿ ಎಂಬುದನ್ನು ನಾನು ಕೇಳಿಯೂ ಇರುವೆನು, ನೋಡಿಯೂ ಇರುವೆನು. ರುಕ್ಮಿಣಿ, ನನ್ನಲ್ಲಿ ಪ್ರೀತಿ ಇಟ್ಟು ಕರೆದವರಿಗೆ ಸಂತೋಷವನ್ನುಂಟು ಮಾಡುವುದೇ ನನ್ನ ಕರ್ತವ್ಯ. ಆದ್ದರಿಂದ ಸಕಲ ರೀತಿಯಲ್ಲೂ ನೀನು ನನ್ನನ್ನು ಅಪೇಕ್ಷಿಸುವುದರಿಂದ ನಿನ್ನ ಇಷ್ಟಾನುವರ್ತಿಯಾಗಿ ನಡೆದಿರುವೆನು. ಸ್ವಾಮಿ, ಮನದಿನೇನೆನಲ್ಲ ಹೆಣ್ಣ, ಮನದಿನೇನೆನಲ್ಲ. ಮನ
ದುಂಬಿಯಾಗಿದೆ ಮೌನವಾಗಿ ಸಾಗಿದೆ ಮನವು ದುಂಬಿಯಾಗಿದೆ ಮೌನವಾಗಿ ಸಾಗಿದೆ ನವ ವಸಂತ ರಾಗದಲ್ಲಿ ಬಳಿಗೆ ಬೇಗ ಬಾರಮನೆ ಮನವು ದುಂಬಿಯಾಗಿದೆ ಮೌನವಾಗಿ ಸಾಗಿದೆ ನನಗುನ್ನದು ಸ್ವಾಗತ ಬಯಸಿ ಕೋಗಿಲೆಗಳು ಕೂಗಿವೆ ನನಗೂ ನಿನ್ನದು ಸ್ವಾಗತ ಬಯಸಿ ಕೋಗಿಲೆಗಳು ಕೂಗಿವೆ ಭ್ರಮರಗಳೇ ಜುಂಜುಂದೆಂದು ಭ್ರಮರಗಳೇ ಜುಂಜುಂದೆಂದು ನವಿಲು ನಾಟ್ಯವಾಡಿದೆ ಮನವು ದುಂಬಿಯಾಗಿದೆ ಮೌನವಾಗಿ ಸಾಗಿದೆ ನವ ವಸಂತ ರಾಗದಲ್ಲಿ ಬಳಿಗೆ ಬೇಗ ಬಾರಮಣಿ ಮನವು ದುಂಬಿಯಾಗಿದೆ ಮೌನವಾಗಿ ಸಾಗಿದೆ ಪ್ರೇಮದ ಮಿಲನ ಸಂತೋಷದ ಸಾಧನ ನನ್ನ ನಿನ್ನ ಪ್ರೇಮದ ಮಿಲನ ಸಂತೋಷದ ಸಾಧನ ಯುಗ ಯುಗಗಳೇ ಹುರುಳಿ ಹೋದರು ಯುಗ ಯುಗಗಳೇ ಹುರುಳಿ ಹೋದರು ಸದಾ ನಿನ್ನ ಬಿಡಲಿ ಮನವು ದುಂಬಿಯಾಗಿದೆ ಮೌನವಾಗಿ ಸಾಗಿದೆ ನವ ವಸಂತ ರಾಗದಲ್ಲಿ ಬಳಿಗೆ ಬೇಗ